ಈಗಾಗಲೇ ಮಳೆಗಾಲ ಪ್ರಾರಂಭ ಆಗಿದೆ. ಈ ಮಳೆಗಾಲದ ಜೊತೆಗೆ ನಮಗೆ ಬರುವಂಥ ಸಮಸ್ಯೆ ಏನು ಅಂದರೆ ಶೀತ, ಕಫ, ಕೆಮ್ಮ ಮತ್ತು ಈ ಗಂಟಲು ನೋವು. ಈ ಎಲ್ಲ ಸಮಸ್ಯೆಗೆ ಒಂದು ಅತ್ಯುತ್ತಮವಾದ ಮನೆಮದ್ದನ್ನು ಹೇಳಿದ್ದೇನೆ. ಇದನ್ನು ನೀವು ಟ್ರೈ ಮಾಡಿದ್ರಿದೆಯಲ್ಲ, ನಿಮಗೆ ಈ ಶೀತ, ಕಫ, ಕೆಮ್ಮ ಈ ಯಾವುದೇ ಸಮಸ್ಯೆ ಬರೋದಿಲ್ಲ. ನಮಸ್ಕಾರ ಎಲ್ರಿಗೂ, ಅಮಿಸ್ ಲೈಫ್ ಸ್ಟೈಲ್ಗೆ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ಮಳೆಗಾಲ ಪ್ರಾರಂಭ ಆಗಿದೆ. ಈ ಮಳೆ ಬಂದ ತಕ್ಷಣ ಫಸ್ಟು ನಮ್ಮ ಮಳೆ ಜೊತೆಗೆ ಬರೋದು ಕೆಲವೊಂದು ನಮ್ಮ ಅತಿಥಿಗಳಿರ್ತಾರೆ. ಅವ್ರು ಯಾರು ಅಂತ ಹೇಳಿದರೆ ಜ್ವರ, ಕಫ, ಶೀತ, ಕೆಮ್ಮ, ಗಂಟಲು ನೋವು. ಇದೆಲ್ಲ ಸಾಮಾನ್ಯವಾಗಿ ಈ ಮಳೆ ಬಂದ ತಕ್ಷಣ ಪ್ರಾರಂಭ ಆಗ್ತದೆ. ಅದರಲ್ಲೂ ಮಕ್ಕಳಿಗೆ ತುಂಬ ಜಾಸ್ತಿ. ಈ ಈ ಎಲ್ಲ ಸಮಸ್ಯೆಗಳಿಗೆ ಒಂದು ಅತ್ಯುತ್ತಮವಾದ ಮನೆಮದ್ದನ್ನು ನಾನಿವತ್ತು ಹೇಳ್ತಾ ಇದ್ದೆ. ಅದರಲ್ಲೂ ಮುಖ್ಯವಾಗಿ ಗಂಟಲು ನೋವು ಮತ್ತು ಈ ಶೀತ, ಕಫ ಆಗ್ತದಲ್ಲ, ಅದಕ್ಕೆ ಒಂದು ಅತ್ಯುತ್ತಮವಾದ ಮನೆಮದ್ದನ್ನು ಹೇಳ್ತಾನೆ. ಇದನ್ನು ಮಾಡಲಿಕ್ಕೆ ತುಂಬ ಸಿಂಪಲ್. ಅದನ್ನು ಶುಂಠಿನ ಉಪಯೋಗಿಸ್ಕೊಂಡು ಮಾಡೋದು. ಇದನ್ನು ಮಾಡೋದು ಹೇಗೆ ಅಂತ ನಾನು ನಿಮಗೆ ಹೇಳ್ತೇನೆ. ಸಣ್ಣ ಶುಂಠಿನ ತೊಗೊಂಡಿದ್ದೇನೆ. ಇಷ್ಟು ದೊಡ್ಡದು ಬೇಡ ನನಗೆ. ನಾವು ಚಿಕ್ಕ ಪೀಸ್ ಮಾಡಿಕೊಂಡು ಇದು ಸಿಪ್ಪೆನ ತೆಗೆದು ಚಿಕ್ಕ ಪೀಸ್ ಮಾಡ್ಕೋಬೇಕು. ಮೊದಲು ಸ್ಲೈಸ್ ಮಾಡಿದ್ರು ಅಡ್ಡಿಲ್ಲ, ಇಲ್ಲ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡ್ರು ಅಡ್ಡಿಲ್ಲ. ನಾನು ಸ್ಲೈಸ್ ಮಾಡ್ಕೊಂಡು ತೋರಿಸ್ತಾ ಇದ್ದೇನೆ ನಿಮಗೆ. ನೋಡಿ, ನಾನು ಈ ಥರ ಸ್ಲೈಸ್ ಟೈಪ್ ಮಾಡ್ಕೊಂಡಿದ್ದೇನೆ. ಸಾಕು, ಇಷ್ಟೊಂದು 2 ಸ್ಲೈಸ್ ಇಟ್ಕೊಂಡಿದ್ದೇನೆ. ಅಂದರೆ ನಾನು ಒಬ್ಬರಿಗೆ ಒಂದು ಹೊತ್ತಿಗೆ ಏನು ಬೇಕಾಗುತ್ತೋ ಅದನ್ನು ನಾನು ಮಾಡ್ತಾ ಇರೋದು. ಇಷ್ಟು ಮಾಡಿಕೊಂಡ್ರೆ ಸಾಕು. ಈಗ ಒಂದು ಪಾತ್ರೆ ತಗೊಂಡು ಅದಕ್ಕೆ 1 ಲೋಟದಷ್ಟು ನೀರನ್ನ ಹಾಕ್ಕೊಳ್ಳಿ. ಈಗ ಈ ನೀರಿಗೆ ಈ 2 ನಾವು ಶುಂಠಿಯ ಸ್ಲೈಸ್ನ ಮಾಡಿ ಇಟ್ಕೊಂಡಿದ್ದಲ್ಲ, ಇದನ್ನು ಹಾಕ್ಕೊಳ್ಬೇಕು. ನಿಮ್ಗೆ ಒಂದು ಗೊತ್ತಿರಬೇಕು, ಈ ಶುಂಠಿ ಇದೆಯಲ್ಲ ತುಂಬ ಆ್ಯಂಟಿ ಆಕ್ಸಿಡೆಂಟಾಗಿ ಕೆಲಸ ಮಾಡ್ತದೆ. ಹಾಗೆ ಇದರಲ್ಲಿ ಬಹಳಷ್ಟು ವಿಟಮಿನ್ಸ್ಗಳಿದೆ. ಹಾಗಾಗಿ ನಮಗೇನಾದರೂ ಈ ಶೀತ, ಕಫ ಎಲ್ಲ ಆದಾಗ ಶುಂಠಿ ಕಷಾಯ ತುಂಬ ಉತ್ತಮ. ಬಟ್ ಶುಂಠಿ ಕಷಾಯ ಮಾಡುವ ರೀತಿ ಬೇರೆ ಥರ. ಇದನ್ನ ಶುಂಠಿ ಕಷಾಯ ಮಾಡ್ತಾಯಿಲ್ಲ, ಅದಕ್ಕಿಂತ ಸಿಂಪಲ್ ಆಗಿರುವ ಒಂದು ಮನೆಮದ್ದನ್ನು ತೋರಿಸ್ತಾ ಇರೋದು ನಿಮಗೆ. ಇದಕ್ಕೀಗ ಒಂದು 1/4 ಚಮಚದಷ್ಟು ಅರಿಶಿನ ಪೌಡ್ರನ್ನ ಹಾಕ್ಕೊಳ್ಳಿ. ನೀವು ಆರ್ಗ್ಯಾನಿಕ್ ಅರಿಶಿನ ಪೌಡ್ರ್ ಇದ್ದರೆ ಅದನ್ನ ಉಪಯೋಗಿಸಿ, ತುಂಬ ಒಳ್ಳೆಯದು. ಈಗ ಇದನ್ನು ಸ್ಟೌವ್ನಲ್ಲಿಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು ನಾವು. ಈಗ ಕುದಿಸ್ತಾ ಇರುವಾಗ ಮಿಕ್ಸ್ ಮಾಡ್ಕೊತಾ ಇರಿ. ಈ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊತಾರೆ. ಆವಾಗ ಶುಂಠಿಯಲ್ಲಿರುವಂತಹ ಈ ಕಂಟೆಂಟ್ಸ್ ಇದೆಯಲ್ಲ, ಅಂದರೆ ನಮಗೆ ಬೇಕಾಗಿರುವಂಥ ಮೆಡಿಸಿನಲ್ ಕಂಟೆಂಟು ಕ್ಲೀನಾಗಿ ಬಿಡಬೇಕು. ಅದಕ್ಕೆ ಸ್ವಲ್ಪ ಮಿಕ್ಸ್ ಮಾಡ್ಕೊತಾನೆ ಇರಿ. ನೋಡಿ, ಈಗ ಮೆಲ್ಲ ಕುದಿಲಿಕ್ಕೆ ಪ್ರಾರಂಭ ಆಗಿದೆ. ನಾನು ಒಟ್ಟಿಗೆ ಒಂದು 2 ನಿಮಿಷ ಆಯ್ತು ಈಗ ಇಟ್ಟು ಕುದಿಲಿಕ್ಕೆ ಪ್ರಾರಂಭ ಆಗಿದೆ. ಈಗ 1 ತುಂಡು ಬೆಲ್ಲನ ಹಾಕ್ಕೊಂಡ್ಬಿಡಿ. ಸಕ್ಕರೆ ಹಾಕ್ಕೊಬೇಡಿ, ಬೆಲ್ಲನ ಹಾಕಿ ಇನ್ನೂ ಸ್ವಲ್ಪ ಕುದಿಬೇಕು. ಅದು ಅಟ್ಲೀಸ್ಟ್ ಒಂದು 3 ರಿಂದ 4 ನಿಮಿಷ ಕುದಿಬೇಕು. ಆವಾಗ ಸ್ವಲ್ಪ ಕುಗ್ಗುತ್ತದೆ ಕೂಡ. ಅದೇ ರೀತಿ ಇದರಲ್ಲಿರುವಂತಹ ಔಷಧೀಯ ಗುಣ ಏನಿದೆ ಸಂಪೂರ್ಣವಾಗಿ ಬಿಟ್ಟುಬಿಡ್ತದೆ. ಸಾಕು, ಚೆನ್ನಾಗಿ ಕುದ್ದಿದೆ. ಇದನ್ನ ಈಗ ನಾನು ಬಂದ್ ಮಾಡ್ತಾ ಇದ್ದೇನೆ. ಬಂದ್ ಮಾಡಿ ಇದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡೋಣ. ಈಗ ಸ್ವಲ್ಪ ತಣ್ಣಗೆ, ಇದನ್ನು ಫುಲ್ ತಣ್ಣಗಾಗ್ಲಿಕ್ಕೂ ಬಿಡಬಾರ್ದು ನಾವು. ಸ್ವಲ್ಪ ತಣ್ಣಗಾಗಿದೆ. ಈಗ ಇದನ್ನು ನಾನು ಸೋಸ್ಕೊತಾ ಇದ್ದೇನೆ. ನಾನೀಗ ಸೋಸ್ಕೊಂಡಿದ್ದೇನೆ. ಇದನ್ನು ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಪ್ರತಿದಿನ ನಿಮಗೆ ಒಂದು ವೇಳೆ ಈ ಥರ ಸಮಸ್ಯೆ ಇದ್ದರೆ ದಿನದಲ್ಲಿ ಅಟ್ಲೀಸ್ಟ್ 2 ರಿಂದ 3 ಬಾರಿ ಈ ರೀತಿಯ ಟೀ ಥರ ಮಾಡಿಕೊಂಡು ಇದನ್ನು ಸಿಪ್ ಬೈ ಸಿಪ್ ಕುಡಿಬೇಕಂದ್ರೆ ಬಿಸಿ ಇರುವಾಗಲೇ ಕುಡಿದು ಬಿಡಬೇಕು. ಅಂದರೆ ಫುಲ್ ತಣ್ಣಗಾಗ್ಲಿಕ್ಕೆ ಬಿಡಬೇಡಿ. ಬಿಸಿ ಇರುವಾಗಲೇ ಟೀ ಹಾಕಿ ಕುಡಿತೀರ ಅದೇ ರೀತಿಯಲ್ಲಿ ಕುಡಿತಾ ಹೋಗಬೇಕು. ಈ ರೀತಿ ನೀವು ಕುಡಿಯೋದ್ರಿಂದ ಏನಾಗುತ್ತೆ, ನಿಮ್ಮ ಗಂಟಲಲ್ಲಿರುವಂತಹ ಈ ಕಿರಿಕಿರಿ ಇರ್ಬೋದು, ಇನ್ನೊಂದು ಇರ್ಬೋದು. ಅಂದರೆ ಕೆಮ್ಮ ಗೊತ್ತಿದೆಯಲ್ಲ ನಿಮಗೆ, ಒಂದು ರೀತಿ ಗಂಟಲಲ್ಲಿ ಕಿರಿಕಿರಿ ಆಗ್ತಾ ಇರ್ತದೆ. ಆ ಕಿರಿಕಿರಿ ಆಗುವಂತಹ ಈ ವೈರಸ್ಗಳೇನಿದೆ ಅಲ್ಲಿ, ಕಿರಿಕಿರಿ ಮಾಡುವಂತಹ ವೈರಸ್ಗಳು, ಅದನ್ನೆಲ್ಲ ಇದು ಹೊಡೆದೋಡಿಸುತ್ತೆ. ಹಾಗಾಗಿ ನಿಮಗೆ ಕೆಮ್ಮ ಸ್ಟಾಪ್ ಆಗುತ್ತೆ. ಅದ್ರ ಜೊತೆಯಲ್ಲಿ ನಿಮಗೆ ಶೀತ ಇದ್ರೂ ಕೂಡ ಅದು ಕೂಡ ಕಂಟ್ರೋಲಿಗೆ ಬರ್ತದೆ. ಗಂಟಲು ನೋವು ಮುಖ್ಯವಾಗಿ ಅದು ಕೂಡ ಸ್ಟಾಪ್ ಆಗಿದೆ. ಯಾಕಂದರೆ ನಾವು ಇದರಲ್ಲಿ ಶುಂಠಿ ಜೊತೆಗೆ ನಾವು ಅರಿಶಿನ ಯೂಸ್ ಮಾಡಿದ್ದೇವೆ. ನಿಮ್ಗೆ ಅರಿಶಿನ ಗೊತ್ತಿದೆ. ಇದು ತುಂಬ ಅಂದರೆ ನಿಮಗೆ ಯಾವುದೇ ರೀತಿಯ ಈ ಕಫ, ಕೆಮ್ಮ ಇದ್ದಾಗ ಅರಿಶಿನ ನೀರು ಕುಡಿದ್ರೆ ನೀವು ತುಂಬ ಉಪಯುಕ್ತವಾಗಿ ಕೆಲಸ ಮಾಡ್ತದೆ. ಈ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತದೆ ಅದು. ಹಾಗಾಗಿ ನೀವು ಯಾವುದೇ ರೀತಿಯ ಈ ಮೆಡಿಸಿನ್ಸ್, ಬೇರೆ ಮೆಡಿಸಿನ್ಸ್ ಏನು ತೊಗೊಳ್ಬೇಕಾಗಿಲ್ಲ, ಈ ಒಂದು ಕಷಾಯನ ಈ ರೀತಿ ಸಿಂಪಲಾಗಿ ಮಾಡ್ಕೊಂಡು ಕುಡೀರಿ ಸಾಕು. ನಿಮ್ಮ ಎಲ್ಲ ಕಫ, ಕೆಮ್ಮ ಅಥವಾ ಗಂಟಲು ನೋವು ಇದೆಲ್ಲದನ್ನು ಹೊಡೆದೋಡಿಸ್ತದೆ ಇದು. ಸ್ನೇಹಿತರೆ, ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.